ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ದ ನ್ಯೂ ವಿಡಿಯೋ. ಸೊ ಏನಿಲ್ಲ, ಮಳೆ ಉದುರ್ತಾ ಇದೆ. ಸೊ ಅದರಲ್ಲೇ ಅಕ್ಕಿಗಳು ಎರಡು ಆಟಕ್ಕೆ ನಿಂತ್ಕೊಂಡಿರೋ ಥರ ಐತೆ. ಯಾವುದ್ಯಾವುದು ಅಂತಂದರೆ ಎರಡು ಅಕ್ಕಿ, ಒಂದು ತಾಮ್ರಲ್ಲಿ ಹೊಸ ಅಕ್ಕಿ ಗೊತ್ತಲ್ಲ, ಪಟ್ಟ ತಂದಿದ್ದು ಅನ್ಬಾಕ್ಸ್ ನೋಡಿರ್ತೀರಲ್ವ, ಅದೊಂದು, ಮತ್ತು ಮಕ್ಷಿ ನೋಡಿ ಅಲ್ಲಿ ಮೇಲೆ. ಇನ್ನು ಅದು ಎಷ್ಟು ಗಂಟೆ ಗೊತ್ತಾ, 10:15 ಟೈಮಿಂಗ್ಸಲ್ಲಿ ಬಿಟ್ಟಿದ್ದು ಅಕ್ಕಿ. ಅದು ಇನ್ನೂ ಆಡ್ತೈತೆ. ಇವಾಗ ಟೈಮ್ ಬಂದುಬಿಟ್ಟು 12:43, ಇನ್ನೂ ಆಡ್ತಾನೆ ಐತದು. ಸೊ ಇದು ಇಲ್ಲೆಲ್ಲ ಚಕ್ಕರ್ ಹೊಡಿತಾ ಇತ್ತು, ಬಿಟ್ಟಿದ್ದೆ. ಆ ಚಕ್ಕರು ಇಲ್ಲೇ ಸುತ್ತ ಆಡ್ತಾಯಿತ್ತು, ಮನೆ ಸುತ್ತ. ಅದಕ್ಕೆ ಅಕ್ಕಿನ ಬಿಟ್ಟಿದ್ದೆ. ಅದು ನೋಡ್ತಾ ಕಾಣಿಸ್ತಾ ಇಲ್ಲ ಅಕ್ಕಿ, ಅದು ಎಲ್ಲಾಯ್ತು ಅಂತ ಗೊತ್ತಾಗ್ತಾ ಇಲ್ಲ. ಮಕ್ಷಿ ಮಾತ್ರ 2 ಅವರ್ ಮೇಲೆ ಹೋಯ್ತು. 10:45 ಅಂದರೆ 10:15, 11, 12, 3 ಅವರ್ ಹತ್ತತ್ರ ಬರ್ತೈತೆ ಅಕ್ಕಿ. ಅದು 3 ಅವರ್ ಮೇಲೇ ಆಡ್ತಾಯಿದೆ. ಇನ್ನೂ ಇಳಿಯೋದು ಡೌಟು ನನಗನ್ಸಂಗೆ. ಓಕೆ, ನಮ್ಮ ಮೇಲೆ ಇನ್ನೂ ಆಡ್ತೈತೆ. ಈ ಅಕ್ಕಿ ಕಾಣಿಸ್ತಾ ಇಲ್ಲ ನನಗೆ, ಎಲ್ಲೋಯ್ತು, ಎಲ್ಲನೂ ಕೂತ್ಕೊಂಡೈತೆ ಹಿಂಗೆ. ಒಂದು ಸಮಾಚಾರ ಗೊತ್ತಿಲ್ಲ, ಗಾಳಿ ಬೇರೆ ಬಂತು. ಸೊ ಹೊಸ ಜಾಲ್ ಬಾಕ್ಸಲ್ಲಿ ನೋಡಿ ಈ ಥರ. ಹೆಂಗೆ ಅಂತಂದರೆ ಗೈಸ್, ಇವಾಗ ಹೆಂಗೆ ನೀವು ಪಳಗ್ಸೋದಂತಂದರೆ, ಪಟ್ಟಗಳು, ಹೊಸ ಪಟ್ಟಗಳು ನೋಡಿ, ಈ ಥರ ಛತ್ರಿ ಮೇಲೆ ಟೈಮ್ ಪಾಸ್ ಮಾಡೋಕ್ಕೆ ಬಿಟ್ಬಿಡೋಕೆ ಅವಕ್ಕೆ. ಓಕೆ, ನಾ ಪಟ್ಟ ಏನೈತೆ ಅದು ಬೇರೆ ಕಡೆ ಲ್ಯಾಂಡ್ ಕೊಡೋಕ್ಕೆ ನೋಡೋಲ್ಲ. ಆದಷ್ಟು ನಮ್ಗೆ ಎಷ್ಟು ಟ್ರಬಲ್ ಇಷ್ಟೊಂದು ಐತೆ ಇಲ್ಲಿ ವಯರ್ಗಳೆಲ್ಲ. ಸೊ ಆದ್ರೂ ಎಷ್ಟು ಕಷ್ಟ ಬಿದ್ದು ಜಾಗ, ಇಲ್ಲಿಂದ ಹೋಗಿ ಹಿಂಗೆ ಇಲ್ಲಿ ಜಾಗ ಮಾಡಿಕೊಂಡು ಹಿಂಗೆ ಬಂದು ಇಲ್ಲಿ ಲ್ಯಾಂಡ್ ಹೊಡಿಯುತ್ತದು ಕಷ್ಟಪಟ್ಕೊಂಡು ಅಕ್ಕಿ ಆ ತಾಮ್ರಲ್ಲೂ. ಸೊ ಅದಕ್ಕೆ ಜಾಸ್ತಿ ಹೊತ್ತು ಛತ್ರಿ ಮೇಲೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಬಿಟ್ಬಿಡಿ, ಓಕೆನಾ. ಸೊ ಬಟ್ ಅಕ್ಕಿ ಕಾಣಿಸ್ತಾ ಇರ್ತದೆ. ಅವಾಗೆಲ್ಲ ಹೋಯ್ತು, ನಾನು ಅಕ್ಕಿ ಇಳೀಲಿ, ಇನ್ನೇನು ಮಳೆ ಬಂತಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರ ಬಿಟ್ಟೆ. ಸೊ ಇವಾಗ ಹೆಂಗೆ ನೀವು ಪಳಗ್ಸೋ ಅಂದ್ಬಿಟ್ಟು ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ ಗೈಸ್, ಏನೂ ಇಲ್ಲ. ನಾನಿವಾಗ ಜಸ್ಟ್ ಈ ಅಕ್ಕಿನ ತೋರ್ಸೋಕ್ಕೋಸ್ಕರ ಬಂದಿದ್ದು ನಿಮಗೆ. 3 ಅವರ್ ಹತ್ತತ್ರ ಆಗೈತೆ ನೋಡಿ, ಇಲ್ಲ ಆರ್ತೈತೆ ನೋಡಿರಿ, ಕಾಣಿಸ್ತೈತೆ. ಝೂಮ್ ಹಾಕಿದ್ದೀನಿ, ಅದಕ್ಕೆ 4K ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇದು ಹತ್ರ ಕೆಳಗಡೆ ಆರ್ತೈತೆ ಅನ್ಕೊತೀರಾ, ಝೂಮ್ ಔಟ್ ಮಾಡಿದಾಗ ನೋಡಿ ಗೊತ್ತಾಗುತ್ತೆ. ಸಖತ್ತಿನ ದೂರ ಐತೆ, ಅದು ಕಾಣಿಸ್ತಾ ಇಲ್ಲ ಕರೆಕ್ಟಾಗಿ. ಓಕೆನಾ. ಪಲ್ಲ ಸಖತ್ತಾಗಿ ಹೋಗ್ತೈತೆ. ಬಾಜಿನೂ ತಿರ್ವಾಕ್ ಹೊಡಿತೈತೆ. ಅವಾಗಿಂದ ಮನೆ ಮೇಲೆ ಬಂದು ಮಸ್ತಾಗಿ ಹೊಡಿತೈತೆ. ಬಾಜಿ ಮಾತ್ರ ಕೇಳಬೇಡಿ, ಹಂಗೆ 100ರಲ್ಲಿ ಚಟ್ ಅಂತ ಕೊಡ್ತೈತೆ. ಸೊ ಇದು ಆಡ್ತಾನೆ ಐತೆ. ಮೋಡ ಆಗೈತೆ ಫುಲ್ಲು ಮಳೇಲಿ ನೋಡಿ. ಅಕ್ಕಿಗೆ ರೂಢಿ ಬಂದುಬಿಡ್ತು, ಮಳೇಲಿ ಆಡೋದು ಬಂದುಬಿಡ್ತು ಅಕ್ಕಿ. ನಾನು ನೋಡಿದ ಪ್ರಕಾರ ಬಿಸಿಲಲ್ಲೇ ಆಡಿತ್ತು, ಯಾವತ್ತೂ ಬಿಸಿಲಲ್ಲೇ ಆಡಿದ್ದು ಅಕ್ಕಿ. ಸೊ ಇವಾಗ ಮಳೆಯಲ್ಲೂ ಆಡ್ತೈತೆ ಮಸ್ತಾಗೆ. ಮೋಡ ಒಳಗಡೆ ಎಲ್ಲ ನುಗ್ಗಾಡಿ ಆ ಕಡೆ ಈ ಕಡೆ ಹೋಗಿ ಮಸ್ತಾಗಿ ಆಡ್ತೈತೆ ಮಾತ್ರ. ನನಗೆ ಅದು ಖುಷಿಯಾಗಿದ್ದು. ಅದು ಇವತ್ತು ನಾನು ಅಕ್ಕಿನ ಬಿಡಬೇಕಂತಲೇ ಇದ್ದಿಲ್ಲ ಅಂದ್ಕೊಳ್ಳಿ. ಛತ್ರಿ ಮೇಲೆ ಕೂರ್ಸೋಣ ಅಂತ ಅಕ್ಕಿನ ಎತ್ತೆ ಹಿಂಗೆ ಬಿಟ್ಟೆ ಕೈಯಿಂದ. ಛತ್ರಿ ಮೇಲೆ ಹೋಗಿ ಹಿಂಗೆ ಲ್ಯಾಂಡ್ ಕೊಡೋಕ್ಕಂತ ಹೋಗಿದ್ದು, ಸಕ್ಕದಾಗಿ ಹಿಂಗೆ 3-4 ಬಾಜಿ ಟಕ್ ಅಂತ ಹೊಡಿತು. ಅಂದ್ಕೊಂಡೆ ಈ ಅಕ್ಕಿನ ಬಾಜಿ ಹೊಡೆದ್ಮೇಲೆ ಇದು ನಿಂತ್ಕೊಳ್ಳಲ್ಲ, ಕಂಟ್ರೋಲ್ ಆಗೋಲ್ಲ ಅಂತ. ಆಮೇಲೆ ಎತ್ಕೊಂಡು ಮಳೆ ಬೀಳ್ತಲ್ಲ, ಬಿಡೋದು ಬೇಡ ಅಂದ್ಕೊಂಡು ನಾನು ಇದ್ದಿದ್ದು. ಸೊ ಎತ್ಕೊಂಡಿದ್ದು ಅಕ್ಕಿ ಇನ್ನೂ ಇಳ್ದಿಲ್ಲ ಅಂದ್ಕೊಳ್ಳಿ, ಅಷ್ಟೊತ್ತು ಆಡ್ದೈತೆ. ಒಂದೊಂದ್ಸಲಿ ಈ ಥರ, ಒಂದೊಂದ್ಸಲಿ ಬೇಕಾದ ಟೈಮಲ್ಲಿ ಹೋಗಿ ಎಷ್ಟು ಬಂದ್ರೂ ಅಕ್ಕಿ ಕೂತ್ಕೊಂಡಿದ್ದು ಸಿಚುವೇಶನ್ಗಳೈತೆ. ಓಕೆನಾ ಗೈಸ್, ಇವಾಗ ಏನೂ ಮಾಡಲ್ಲ, ಮಳೆ ಜೋರಾಗ್ತೈತೆ. ವೀಡಿಯೋನ ಎಂಡ್ ಮಾಡ್ತೀನಿ, ಓಕೆನಾ. ನೋಡಿ ತುಂಬ ಮಳೆ ಬರ್ತೈತೆ, ಆಲ್ರೆಡಿ ಸ್ಟಾರ್ಟ್ ಆಗೋಯ್ತು. ಸೊ ವೀಡಿಯೋನ ಎಂಡ್ ಮಾಡೋಣ, ಹಕ್ಕಿಗಳು ಒಳಗಡೆ ಹಾಕೋಣ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ, ಹೇಳ್ತೀನಿ ಟೈಮಿಂಗ್ಸ್ ಎಷ್ಟು ಮಾಡ್ತು ಅಂದ್ಬಿಟ್ಟು. ಓಕೆನಾ, ಬಾಯ್.